ರಾಜಕೀಯ ಮಾಡಕ ಸಂಗೆ ಬಾಯ ಗಂಗಾ ಬೇಕ ಶರ್ರ ಕುಡ್ದಾಗ ಶೇಂಗಾ ಬೇಕ ಮಜಾ ಮಾಡಕ ಸಂಗೆ ಮಾಡಕ ರಾಣಿ ಬೇಕತ್ತ ಹೌದಾ ರಾಣಿ ರಾಜ ಇರ್ಲಿ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ಮೊದಲೇ ಕಮಿಟಿ ಅವ್ರು ವಾರ್ನಿಂಗ್ ಮಾಡ್ಯಾರ ಏ ಬಾಳ ಚೆನ್ನ ವಾರ್ನಿಂಗ್ ಮಾಡ್ಯಾರ ಕಮಿಟಿ ಅವ್ರ ಇರ್ಲಿ ಐದೇ ನಿಮಿಷನಾಗ ಅವ್ರು ಹ್ಯಾಂಗ ಹೇಳ್ತಲ್ಲ ಹಂಗ ಕೇಳಬೇಕಾಗ್ತದ ಹೌದ್ರಿಪ್ಪ ಇವತ್ತ ನಾವ್ ಮಾತನಾಡುವಂತ ಮಾತಿನಲ್ಲಿ ತಪ್ಪ ಅವ್ರಿಗೆ ಕಂಡು ಬಂದ್ರು ಕೂಡ ಐದೇ ನಿಮಿಷನೊಳಗ ಮಾತು ಹೇಳಿ ಮುಗಿಸೋನು ಹೌದ್ರಿಪ್ಪ ಬಾಲ್ತ ವಿಷಯ ಮಾತಾಡೋದು ಬೇಡ ತಮ್ಮ ಅವರು ಮಾತಾಡಿದ್ರು ಈಗಾಗಲೇ ಏನತ್ತ ಅನ್ನಡ ಬಂದ್ರೆ ಏನೇನು ಹೇಳ್ಯಾರ ಅಂತಕ್ಕಂತ ಎಲ್ಲಾ ದೈವಕ್ಕೆ ಕೂಣಿರ್ತಕ್ಕಂತ ಮಾತ ಕುಡ್ಡೆ ಕೊಡ್ತೀನಿ ಕುಂಟೆ ಕೊಡ್ತೀನಿ ಗಂಡನ ಮಣಿ ಮಾಡಿ ಕೊಡ್ತೀನಿ ಅಂತ ಏನೇನೋ ಏನೇನೋ ಮಾತಾಡಿ ಹೋದ್ರು ಏನೇನೋ ಏನೇನೋ ಮಾತಾಡಿ ಹೋದ್ರು ಹೋಗ್ರು ಒಂದು ಮಾತು ಹೇಳ್ತೀನಿ ಅಣ್ಣ ಏನೇನೋ ಮಾತಾ ನೀ ಗಂಡನ ಮಣಿ ಕೊಡ್ತೀನಿ ಕೊಡ್ತೀನಿ ಅನ್ನೋದು ಬೇಡ ನೀ ಎಂತ ವರ ನೋಡಿ ಕೊಡ್ತಿ ಕೊಡು ಕೊಡು ಹೌದಿಲ್ಲ ನೀ ಎಲ್ಲಿ ಕೊಡ್ತಿಲ್ಲ ಅಲ್ಲೇ ಇದ್ಕೊಂಡು ಜೀವನ ಮಾಡ್ತೀನಿ ಅನ್ನೋ ಅಂತ ಮಾತ ನಿನಗೆ ಮಾತು ಕೊಟ್ಟು ಮಾತು ಕೊಟ್ಟು ಹೇಮರೆಡ್ಡಿ ಮಲ್ಲಮ್ಮನ ಹುಚ್ಚು ಗಂಡನ ಕೊಟ್ಟರು ಹುಚ್ಚು ಗಂಡಗ ಗಂಡ ಹುಚ್ಚಿದ್ದ ಗಂಡನ ಮನೆಯೇ ದೇವರ ಗುಡಿ ಗಂಡನೇ ನನ್ನ ದೇವರ ತಿಳು ಗಂಡನ ಮನೆಯೊಳಗೆ ಜೀವನ ಮಾಡ್ಲು ಹೌದ ರಡ್ಡ್ಯಾರ ಕುಲಕ್ಕೆ ಸಿರಿತನ ತಂದಿಟ್ಲು ಹೊಚ್ಚ ಗಂಡನ ಸಂಗಾಟ ಜೀವನ ಮಾಡಿಲು ಇರ್ಲಿ ಅದಕ್ಕಾಗಿ ನೀ ಹೆಂಗ ಕೊಡ್ತಿ ಕೊಡನ್ನ ಅನ್ನುವಂತ ಮಾತನ್ನ ಹೇಳಿ ಆ ತಾಯಿ ಶ್ರೇಷ್ಠ ಏನ ಮಗ ಶ್ರೇಷ್ಠ ಏನು ಹಡದಿರ್ತಕ್ಕಂತ ತಾಯಿ ಶ್ರೇಷ್ಠ ಹಟ್ಟಲೆ ಹುಟ್ಟಕ್ಕಂತ ಮಗ ಶ್ರೇಷ್ಠ ಮಗ ಶ್ರೇಷ್ಠ ಅನ್ನುವಂತ ವಿಷಯ ಇಟ್ಟ ಅಣ್ಣ ಇಟ್ಟಾರಿಪ್ಪ ಇಟ್ಟು ಒಂದ ಮಾತು ಹೇಳಿದ ಏನಪ್ಪ ಏ ತಂಗಿ ಮುಂದಿನ ಸಂದಿನಾಗ ಯಾವ ವಿಷಯ ಹಿಡಿದು ಹಿಡಿದು ಬಿಡ್ತಿ ಬಿಡು ವಿಷಯ ಬಿಡು ನೀ ಎರಿ ಹೊಲ ಹಿಡಿದ್ರೆ ನನಗೆ ಮಡ್ಡಿ ಹೊಲನೇ ಬಿರ್ಲಿ ಎಂತ ಎರಿ ಹೊಲ ಹಿಡ್ಕೋತಿ ಹಿಡ್ಕೋ ತಂದಣ್ಣ ಅಂದ್ ಹೇಳ ತಂಗಿಕಿತ ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ತೀನಿ ಅನ್ನುವಂತ ಮಾತನ್ನ ಹೇಳಿದ ಕೈ ಎತ್ತಿ ಹೇಳ ಮತ್ತ ಹಿಂಗೇನು ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ತೀನಿ ಅಂದ್ರನ್ನ ಅಂತ ಅಂತವ್ರು ಅಲ್ಲೇ ಕೂತಾರ ಅಲ್ಲೇ ಕೂತಾರ ಮೊದಲು ತರ ಕಿಡಿ ಮುಂದೆ ಮಂಗಳಾರತಿ ಮಾಡಿದ ಏನು ಮಾಡಿದ ಅಲ್ಲೇ ಮಂಗಳಾರತಿ ಮಾಡ್ತೀನಿ ಅಂದ್ರೆ ಹುಚ್ಚ ಹಿಡ್ದು ಅಲ್ಲೇ ಕೂತಾರ ಅಲ್ಲೇ ಕೂತಾರ ಇನ್ನ ತೋಡೆ ಮ್ಯಾಲ ಹೋಗಿ ಟಿಕ್ಕ ತಪ್ಪ ಒಳಗ ಹುಚ್ಚ ಕೂತಾವ ತಲೆ ತುರಿಸ್ತಾವ ತಲೆ ತುರಿಸ್ತಾವ ನೀ ಯಾನ್ ವಿಷಯ ನೀ ಯಾಕಂದ್ರೆ ಮಡ್ಡಿ ಹೊಲ ನನಗ್ ಬಿಡು ಎರಿ ಹೊಲ ನೀ ತಗೋ ಏನ್ ಅದೇನು ಕೊಳಮಿಸಿಲ್ಲ ಮಡ್ಡಿ ಹೊಲ ಯಾಕಪ್ಪ ಅಂದ್ರೆ ಮಡ್ಡಿ ಹೊಲನ ಯಾಕ ನಾ ತಗೊಳಕ ಏನ್ ಬೇಡಂತದ ಏನಿಲ್ಲ ಅಂದ್ರೆ ಅವಂದೇನ ಸಸಾರಂದ ತಂಗಿ ಹಿಡಿತಾಳು ಅನ್ನೋದಂತ ವಿಷಯ ಎರಡು ಸಸಾರನದ ವಿಷಯ ಏನು ದೊಡ್ಡ ಗೂಟ ಬಂದು ಮ್ಯಾನ್ ತಲೆ ಮೇಲೆ ಬೀಳಾಕತ್ತದ ಏನೂ ಇಲ್ಲ ಇಲ್ಲ ಒಂದೊಂದು ವಿಷಯಗಳದಾವ ದ್ವೈತ ಅದ್ವೈತ ಅದಾವ ಇಂತ ವಿಷಯಗಳು ಕಠಿಣ ಬರ್ತಾವ ರಾಗ ವಿರಾಗ ಸ್ವಲ್ಪ ತೊಂದರೆ ಆತ ವಿಷಯ ಎಲ್ಲ ವಿಷಯಗಳು ಕಠಿಣ ಬರ್ತಾವ ಹ ಇದಕ್ಕ ನೀ ಎರಿ ಹೊಲ ಇಡಿ ಮಡ್ಡಿ ಹೊಲ ಅನ್ನು ಇದು ತಾಯಿ ಮಗ ಸಣ್ಣ ಕೂಸುಗಳು ಬೆಳೆಸ್ತಾವ ಏನ್ ಮಾಡ್ಲಿಪ್ಪ ಇಲ್ಲಿ ವಿಷಯ ಇಟ್ಟಿಕರೆ ಸಣ್ಣ ಕೂಸುಗಳು ಬೆಳೆಸ್ತಾವ ಈ ವಿಷಯ ಯಾರಿಗೆ ಬರುದಿಲ್ಲ ಮತ್ತಂಗಿ ನೀನು ಎರಿ ಹೊಲ ಹಿಡಿ ಅಂದ್ರ ಸುಮಿತ್ರ ತನಗ ಬೇಕಾದ ಆರಿಸ್ಕೊಂಡಳ ಸುಮಾರು ಅನ್ನಗ ಬಿಟ್ಟ ಅನ್ನಬೇಕಲ್ಲ ಅವರು ಹ ಇದು ನಮ್ ತಾಳಬರಸು ಹುಡುಗರು ಎರಡು ವಿಷಯ ತಾಳಬರಸು ಹುಡುಗರು ಬೆಳೆಸ್ತಾವ ಹೇಳ್ತಾವ ಮನೆ ಮತ್ತೆ ಪಾಯಿಂಟ್ ಹೇಳೋದು ಇರ್ಲಿ ಯಾನ್ ಬಿಡ್ತಿ ಬೀಡ ತಂಗಿ ಅಂದ ನನ್ನ ಒಟ್ಟು ಬಿಡ್ರಿ ನನಗೆ ಯಾವ್ದಿರ್ಲಿ ನಮ್ ಯಾವ್ದಿರ್ಲಿ ಒಂಬತ್ತು ತಿಂಗಳ ಹೊತ್ತು ಹೊತ್ತು ಹಡಿದಿರ್ತಕ್ಕಂತ ಮಗ ನನಿ ನನಗಿರ್ಲಿ ಹೌದು ಮಗನೇ ನಮ್ಮ ಪಾಲ ಆ ತಾಯಿ ಮತ್ತು ಮಗನ ಪಾಲದೊಳಗ ತಾಯಿ ಪಾಟಿ ನಿನಗಿರ್ಲಿ ಮಗನ ಪಾಲ ನನಗಿರ್ಲಿ ಹೌದ್ ಹೌದ್ರಿ ಅದಕ್ಕ ಹೇಳ್ತಾರ ಏನತ್ತ ಆರ್ಥಿಕ ಒಬ್ಬಕ್ಕೆ ಮಗಳು ಬೇಕತ್ತ ಕೀರ್ತಿ ಒಬ್ಬ ಮಗ ಬೇಕತ್ತ ಹೌದು ನಿಮ್ಮ ತಾಯಿಗಳನ್ನ ಈ ತಾಯಿ ಅನ್ನುವಂತ ಪಟ್ಟು ಬರಬೇಕಾದ್ರೆ ಹಿಂದ ಮಕ್ಕಳಿದ್ದಾಗನೇ ತಾಯಿ ಪದವಿ ಬರ್ತದೆ ಇದು ಮೊದಲ ತಲೆಯಾಗ ನೆನಪಿರ್ಲಿ ಹಿಂದ ಮಕ್ಕಳಿದ್ದಾಗ ತಾಯಿ ಪದವಿ ಹಿಂದ ಮಗಾರ ಇರ್ಲಿ ಮಗಳರ ಇರ್ಲಿ ಒಟ್ಟು ಮಕ್ಕಳು ಹೌದಿಲ್ಲ ಹಿಂದ ಮಗ ಅವನ ತಿಳ್ಕೊಂಡು ನಿನಗ ತಾಯಿ ಪಟ್ಟ ಬಂದದ ಇಲ್ಲಂದ್ರೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅದೇ ನಮ್ಮವ್ವ ಹಾಲು ಮತದ ಧರ್ಮದಲ್ಲಿರತಕ್ಕಂತ ಸೂರಮದೇವಿ ಬರಬಂಬು ಪಾಲನೆ ಹೆಂಡತಿ ಹೆಂಡತಿ ಗಂಡನ ಮನೆಯೊಳಗೆ ಎಷ್ಟೇ ವರ್ಷ ಜೀವನ ಮಾಡಬೇಕಾರೆ ಮಕ್ಕಳ ಭಾಗ್ಯ ಆಗಲಿಲ್ಲ ಆಗಲಿಲ್ಲ ಮೂಲ್ಯಾನ ಮಂದಿ ಆ ತಾಯಿ ಹೇಳ್ತಿರು ಏನು ನಿಂದ ಹೇಳ್ತಿದ್ರು ನಿಮ್ಮವ್ವ ಸೂರಮದೇವಿಗೆ ಏನಂತಾರೆ ಏನತ್ತ ಬಂಜಿ ಬಂಜಿ ಬಂಜಿ
ಬಂಜಿತ್ತಲೆ ಬಂಜಿ ಮಾತ ಮಾತ ಬಂಜಿ ಪಟ್ಟ ಕೊಟ್ರು ಕೊಟ್ರಿಪ್ಪ ಆವಾಗ ಸೂರಾಮದೇವಿ ಅಂತಲ ಮನದಾಗ ಏನಂತ ಮನದಾಗ ಮನದಾಗ ನೊಂದಕೊಂಡು ಪರಮಾತ್ಮನ ಬಲ್ಲಿ ವರ ಬೇಡಿಕೊಳ್ಳಕ ಹೋಗ್ತಾಳ ಪರಮಾತ್ಮ ಹೇಳ್ತಾಳ ಏನಪ್ಪ ಯಪ್ಪ ಯಪ್ಪ ಆಡಿವನನ ಕಂದ ಅಂಗಾಲ ತುಳವೇನ ತೆಂಗಿನ ಕಾಯಿತಳೆ ನೀರ ಅಡೇ ತೆಂಗಿನ ಕಾಯಿತಳೆ ನೀರ ತಕ್ಕೊಂಡ ಬಂಗಾರದ ಮಾರ ತುಳವೇನ ಅನ್ನುವಂತ ಒಂದು ಸಣ್ಣ ಒಂದ ಮನಿಯೊಳಗ ಕೂಸು ಕೂಡ ಇಲ್ಲ ಏನ ಮನೆಯಾಗ ಹೌದಿಲ್ಲ ನಮ್ಮ ಮಕ್ಕಳಿಂದ ನನ್ನ ಜೀವನ ಹ್ಯಾಂಗ ಮಾಡ್ಲೋ ಭಗವಂತ ನನಗೆ ಬಂಜಿ ಬಂಜಿತ್ತೆ ಬಂಜಿ ಪಟ್ಟ ಬಂಜಿ ಬಿರುದು ಬಂದದ ಬಂದವ ಬಂಜಿ ಬೈಲವ ಬಂಜಿ ಪಟ್ಟವನ್ನ ಬೈಲು ಮಾಡೋ ಭಗವಂತ ಅಂತ ಸೂರಾಮದೇವಿ ಕೇಳ್ಕೊಂಡ ಪರಮಾತ್ಮಗ ಕೇಳ್ಕೊಂಡ್ರು ಯಾವಾಗ ಕೇಳ್ಕೊಂಡ ಮುಂದೆ ಪ್ರತಿ ಬಾಳ ಹೇಳದು ಬೇಡ ಬಾಳ ಹೇಳದೆ ಸ್ವಲ್ಪದಾಗಿ ಮಾತು ಮುಗಿಸಿ ಬಿಡುನು ಹೌದ ಹೌದು ಮುಂದೆ ಪರಮಾತ್ಮನ ಬಲ್ಲಿ ವರ ಬೇಡ್ಕೊಂಡಂತ ಸಂದರ್ಭದಾಗ ಪರಮಾತ್ಮ ವರ ಕೊಟ್ಟ ಮುಂದೆ ಬೀರ ದೇವರು ಹುಟ್ಟಿದ ಹಾ ಬೀರ ದೇವರು ಹುಟ್ಟಿ ಬಂದ ಬೀರ ದೇವರು ಹುಟ್ಟಾನ ತಿಳ್ಕೊಂಡ ನಿಮ್ಮ ಸೂರಾಮದೇವಿಗೆ ಬಂಜಿ ಅನ್ನುವಂತ ಪತ್ರ ದೂರ ಆಗ್ಯದ ಇದು ಮೊದಲು ತಲೆಯಾಗ ನೆನಪಿರಲಿ ಮಗ ಶ್ರೇಷ್ಠದ ನಲ್ಲಿ ಮಗ ಶ್ರೇಷ್ಠ ಹೌದು ಬೀರನ್ನ ಮಗ ಹುಟ್ಟು ಬಂದನ ತಿಳ್ಕೊಂಡ ನಿಮ್ಮ ಅವ್ವನ ಒಂದು ಪತ್ರವನ್ನ ಬಯಲು ದೂರ ಮಾಡ್ಯಾನ ಬಂಜಿ ಪಟ್ಟು ಬಯಲಾಗ್ಯದ ಬಂಜಿ ಪಟ್ಟು ಬಯಲಾಗ್ಯದ ಅಲ್ಲಿ ಮಗ ಬೇಕ ನಮ್ಮ ಮಗ ಯಾಕೆ ನಿಮ್ಮ ಅವ್ಗ ಬೇಕಾದ ಯಾಕೆ ಬೇಕಾಗಿತ್ತಪ್ಪ ಆದ್ರೆ ನಿಮ್ಮ ಒಂದು ಹೇಸು ಗುಣಗಳು ಹೊಲಸು ಗುಣಗಳು ಹೆಂಗ ಹೆಂಗ ಅದೇ ಸೂರಾಮದೇವಿ ಬೀರಣ್ಣ ದೇವರಿಗೆ ಜನ್ಮ ಕೊಟ್ಟರು ಕೊಟ್ಲು ಸಲ್ಲಮ್ಮ ಮುಂದೆ ಏನ್ ಮಾಡುವ ಏನ್ ಮಾಡಿರು ಅದೇ ಸೂರಾಮದೇವಿ ಬೀರಣ್ಣ ದೇವರನ್ನ ಅಡವಿ ಅರಣ್ಯಕ್ಕೆ ಕೊಟ್ಟು ಕಳಿಸಲು ಮಗನ ದೈತ್ಯರ ಕೈಯಾಗ ಹೌದ ಮುಂದೆ ದೈತ್ಯರಾಗಿರ್ತಕ್ಕ ಕಾಡ ರುದ್ರ ಭೂಮಿ ಕೊದಲಿಗೆ ನಂದನ ಬಣ ಕಂಚಾಲದ ಅಲಮರ ಬೀರದೇವರು ತೊಟ್ಲಾ ಕಟ್ಟಿ ಇದೀಗ ಮಾರ್ಗ ಆಡಿದೆ ಆಗ ಹಾಡದ ಮಾರ್ಗ ಹೌದಿಲ್ಲ ಹಾಡಿರ್ತಕ್ಕಂತ ಮಗನ ಹಾರಾಡಕ್ಕೆ ಬಿಡ್ತೀರಪ್ಪ ಅಂದ್ರ ಹಾ ನಿಮ್ಮವ್ವ ತಾಯಿ ಬೆಲೆ ಎಲ್ಲಿ ಹೋಯ್ತು ತಾಯಿ ಅನ್ಬೇಕು ಇರ್ಲಿ ಇದು ಸಿದ್ಧರ ವಿಷಯ ಐತಿ ನೀವೇನ ಬ್ಯಾರೆ ಮಾತಾಡ್ಗಿಡಿ ಏ ಬ್ಯಾರೆ ಇಲ್ರಿ ಇಲ್ಲಿ ನಾಲ್ಕು ಯೂಟ್ಯೂಬ್ಗಳು ಚಲನವು ನಾನು ಮಾತಾಡಬೇಕಾರ ವಿಷಯ ಎತ್ತರಿಟ್ಕೊಂಡು ಮಾತಾಡಬೇಕು ಸಿದ್ಧರ ವಿಷಯ ಮಾತಾಡ್ತು ಮುಂದೆ ಅವಾಚ್ಯ ಹೋಗಿರಬಾರ್ದು ಜನರಲ್ಲಿ ಮಾತಾಡ್ತು ಮುಂದೆ ಬೇಕಾದ ಅವಾಚ್ಯ ಮಾತಾಡ್ನಿ ಹೋಗ್ಲವಾಗ ಆ ಮಾತು ಎಲ್ಲಿ ಮಾತಾಡ ಹೇಳದ್ನಿ ಕೇಳು ಎಲ್ಲಿರಿಪ್ಪ ದುರ್ವಾಸ ಮುನಿಗಳ ಐದು ಮಂತ್ರವನ್ನು ಕೊಟ್ಟರು ಯಾರು ಕುಂತಿ ದೇವಿಗೆ ಯಾರು ಕುಂತಿ ದೇವಿಗೆ ಹೌದಿಲ್ಲ ಪಾಂಡವ ರಾಜನ ಹೇಳ್ತಿ ಕುಂತಿ ಹೌದಾ ಆ ಮದುವೆ ಆಗೋಕ್ಕಿಂತ ಮುಂಚಿತವಾಗಿ ಕುಂತಿ ಏನ್ ಮಾಡಲು ಒಂದ ಮಂತ್ರವನ್ನ ಜಪ ಮಾಡಲು ಸೂರ್ಯದೇವನ ಮಂತ್ರವನ್ನ ಜಪ ಮಾಡಿದಕ್ಕೆ ಮುಂದೆ ಕರ್ಣ ಹುಟ್ಟಿದ ಕರ್ಣ ಹುಟ್ಟಿದ ಹುಟ್ಟಿರ್ತಕ್ಕಂತ ಮಗನನ್ನ ಏನ್ ಮಾಡು ತೆಪ್ಪಗಟ್ಟು ಹೊಳಿಯೊಳಗೆ ಬಿಟ್ರೆ ನಿಮಗೆ ತಾಯಿ ಏನಬೇಕು ನಾಯಿ ಏನಬೇಕು ಎಂತ ಹೊಟ್ಟಿನ ಹುಟ್ಟಿದ ಮಗನ ತೆಪ್ಪ ಕಟ್ಟಿ ಹೊಳೆಯಾಗ ಬಿಟ್ರಿ ಹೊಳೆಯಾಗ ಬಿಟ್ರಿ ಹೌದಾ ಎಲ್ಲಿ ಹೋಯ್ತು ನಿಮ್ಮ ತಾಯಿ ಪದ ಮಗ ಬೇಕಂತ ಮಗ ಬೇಗ ಯಾಕ ಹಡಿಬೇಕಾಕ ಒಂಬತ್ತು ತಿಂಗಳು ಒಂಬತ್ತು ದಿವಸ ಬ್ಯಾನೂರ್ ತರ ಹಡ ಎಂತ ಮಕ್ಕಳು ಹೆಂಗ್ ಬಿಡಂಗ ಇತ್ತು ತಾಯಿಗೆ ನಿಮ್ಮ ಅದಕ್ಕೆ ಈಕೆಗೆ ತಾಯಿ ಅನ್ನಬೇಕು ನಾಯಿ ಅನ್ನಬೇಕು ನೋಡ್ರಿ ಅವನೇ ಮುಂದೆ ಕರ್ನ ಹುಟ್ಟಿ ಬಂದ ಹುಟ್ಟಿ ಬಂದ ದೊಡ್ಡವಾಗಿ ಬೆಳೆದ ಮುಂದೆ ಯಾರ ಯಾರ ವಶ ಯಾರು ಯಾರಿಪ್ಪ ಆ ಕೌರವರ ಪಕ್ಷಪಾತ ವಹಿಸಿದ ಹೌದ್ ಹೌದ ದುರ್ಯೋಧನನ ಪಕ್ಷಪಾತ ವಹಿಸಿದ ಮುಂದೆ ಕುರುಕ್ಷೇತ್ರ ಯುದ್ಧ ಆಗ್ಲಕತ್ತಿತ್ತು ಪಾಂಡವರಿಗೆ ಕೌರವರಿಗೆ ಹೌದು ಆವಾಗ ನಿಮ್ಮವ ಕುಂತಿ ಬರ್ತಾನ ಏನು ಯಾರ ಬಲ್ಲಿ ಯಾರ ಬಲ್ಲಿ ಕರ್ಣನ ಬಲ್ಲಿ ಬರ್ತಾನ ಮಗ ಕರ್ಣನ ಬಲ್ಲಿ ಬಂದು ಈ ಪಾಂಡವರು ಹೇಳಿದ್ದಿಲಿಕ್ಕೆ ಏನು ಹೇಳಿದಿಲ್ಲ ಇವ್ ನನ್ನ ಮಗ ನನೇ ಅದನ್ನ ಹೇಳಕ್ ನಾಚಿಗೆ ಬರ್ಲಿಲ್ಲ ನಿಮಗ ಬರ್ಲಿಲ್ಲ ಆಕೆ ಏನ್ ಮಾಡಿ ಮುಂದೆ ಕೌರವರಿಗೆ ಪಾಂಡವರಿಗೆ ಏನು ಮಾಡಬೇಡ ಅನ್ನುವಂತ ಮಾತನ್ನ ಹೋಗಿ ಕರ್ಣನ ಕಡೆ ಪ್ರಾಣ ಭಿಕ್ಷೆ ಬೇಡ್ಕೊಳಕತ್ತಳ ಪ್ರಾಣ ಭಿಕ್ಷೆ ಬೇಡ್ಕೊಳಕತ್ತಳ ಹೌದ ಹೌದ ಅಲ್ಲ ಮಗನ ಕಡೆ ಪ್ರಾಣ ಭಿಕ್ಷೆ ಬೇಡ್ಕೊತಿ ಮತ್ತೊಬ್ಬರ ಮಗನಿಗೆ ಸಲುವಾಗಿ ನೋಡ್ರಿಪ್ಪ ಮತ್ತ ಮಗ ಅನ್ನಕ್ ಹೇಳಕ್ ನಾಚಿಗೆ ಬತ್ತನ್ ನಿಮ್ಮ ಅವ್ಗ ಹೌದ್ ಹೌದ ಧರ್ಮರಾಜನ ಮುಂದೆ ನನ್ನ ಮಗ ಕರ್ಣಿವನ ನೀವಂತ ಹೇಳಕ್ ಯಾಕೆ ನಾಚಿಗೆ ಬತ್ತನ ಹೇಳ್ಕೊಳ ಬರ್ಬೇಕಾಗಿತ್ತು ಹಡದಿರ್ತಕ್ಕಂತ ಮಗನ ಯಾಕೆ ತೆಪ್ಪಗಟ್ಟಿ ಬಿಟ್ಲಿಕ್ಕೆ ನಿಮ್ಮ ಕುಂತಿ ಹೇಳ್ರಿ ಅವನ ಮಾತ ಅವನೇ ಮುಂದ ದಾನ ಸೂರಕರ್ನಾಗಿ ಮಗ ಜಗತ್ತಿನಾಗೆ ಬೆಳೆದನ ದಾನ ಸೂರನಸ್ಗೊಂಡನ ದಾನ ಸೂರನಸ್ಗೊಂಡನ ಹೌದ್ ಹೌದ್ ಹೌದಿಲ್ಲ ಇಷ್ಟೇ ಮಾತ ಹೌದ ಹೌದಿಲ್ಲ ಮುಂದಿನ ಸಂದಿನಾಗ ಮಗ ಮತ್ತು ತಾಯಿ ವಿಷಯನ ಒಕ್ಕವಾದ ಬಂದಿರಬೇಕು ಹಾ ಮುಂದಿನ ಯಾಂದ ಏನ್ ಮಾತಾಡ್ತಾನ ಮಾತಲ್ಲಿ ಅವ್ವ ಕುಂತಿ ಮಗನ ಕರ್ಣನ ಹಳದಾಳ ಕರೆ ಯಾಕೆ ತೆಪ್ಪಗಟ್ಟಿ ಬಿಟ್ಲು ಯಾಕೆ ಬಿಟ್ಲು ಹೊಳೆಯಾಗ ಹೌದಿಲ್ಲ ತೆಪ್ಪಗಟ್ಟಿ ಬಿಟ್ರು ಕೂಡ ಆ ಮಗನ ಸಹಾಯ ನಿಮ್ಮ ಕುಂತಿಗೆ ಯಾಕೆ ಬೇಕಾಯ್ತು ಕುರುಕ್ಷೇತ್ರ ಯುದ್ಧ ಮಾಡೋ ಸಂದರ್ಭದಾಗ ಹೌದು ಇಟ್ಟೆ ಮತ್ತ ಮುಗುಳ್ಯಾನ ಮ್ಯಾಲಿನ ಹೆಂಗ ಇಟ್ಟಪ್ಪರ ಕುಂಡ್ಯಾಗದಾರ ಅನ್ನಂಗ ಪಾಯಿಂಟ
ಅನ್ನುವಂತಿ ಬಾಳ ಹೇಳಿ ದೈವಿಕ ಬ್ಯಾಸರ ಆಗೋದು ಬೇಡ ಬೇಡವ ಈಗ ನಾಲ್ಕೇ ನುಡಿ ಚಾಲ ಹಾಡಿ ಹಾಡಿ ಇನ್ನೊಂದು ಬಂಧುಗಳೇ ಒಂದು ಮಾತು ಹೇಳ್ತೀನಿ ತಾಯಿ ಮತ್ತು ಮಗ ಒಂದು ಎರಡೇ ನಿಮಿಷದೊಳಗೆ ಮಾತು ಮುಗಿಸ್ತೀನಿ ಹೇಳ್ರಿ ಹೇಳ್ರಿ ಮಾತು ಹೇಳ್ರಿ ತಾಯಿಕಿತ ಮಗ ಹ್ಯಾಂಗ ಶ್ರೇಷ್ಠ ಜನು ಹ್ಯಾಂಗ ಶ್ರೇಷ್ಠವಿಪ್ಪ ನಾಮದೇವ ತುಕಾರಾಮ ಯಾರು ನಾಮದೇವ ತುಕಾರಾಮ ನಾಮದೇವ ತುಕಾರಾಮ ಪಂಡರಪುರ ವಿಠಲನ ಧ್ಯಾನ ಮಾಡುತ್ತಿದ್ದ ಹೌದು ಹೌದು ಪ್ರತಿನಿತ್ಯಾಗಿರ್ತ ಪ್ರತಿನಿತ್ಯ ಅವರ ತಂದೆ ಆಗಿರ್ತಕ್ಕಂತವ ವಿಠಲನಿಗೆ ಹೋಗಿ ನೈವೇದ್ಯ ತೋರಿಸಿ ಅವನ ಪಾದಿಗೆ ನಮಸ್ಕಾರ ಮಾಡಿ ದರ್ಶನ ಮಾಡ್ಕೊಂಡು ಮನೆಗೆ ಬರುತ್ತಿದ್ದ ದಿನಪ್ರತಿ ಬರ್ತಿದ್ದ ಒಂದು ದಿನ ನಾಮದೇವ ಅವರ ನಾಮದೇವನ ತಂದೆ ತಂದೆ ಆ ಮನೆಯೊಳಗಿರುವಂತ ಸಂದರ್ಭದಾಗ ಮಗನಿಗೆ ಕಳಿಸ್ತಾರೆ ಎಲ್ಲಿ ಎಲ್ಲಿಗೆ ವಿಠಲನ ದರ್ಶನಕ್ಕೆ ಹೇಳ್ತಾರೆ ಏನಂತ ಹೇಳಿ ಏನಪ್ಪ ಮನೆಯೊಳಗೆ ತಾಯಿ ಆಗಿರ್ತಕ್ಕಂತಕ್ಕೆ ಗೋನಾಬಾಯಿ ಗೋನಾಬಾಯಿ ತಾಯಿ ಆಗಿರ್ತಕ್ಕಂತ ನೈವೇದ್ಯವನ್ನ ಮಾಡಿ ಮಗನ ಕೈಯಾಗ ಎತ್ತಿ ಕೊಡ್ತಾರೆ ಹೇಳ್ತಾರ ಏನಂತ ಪಂಡರಪುರ ವಿಠಲನ ಹೋಗಿ ನೈವೇದ್ಯವನ್ನ ತೋರಿಸ್ಕೊಂಡು ಹೌದು ಅರ್ಪಿಸಿ ಮಹಳ್ಳಿ ಮನೆಗೆ ಬಾ ಅಂತ ಹೇಳ್ತಾರ ಹೇಳಿದ್ರು ಆವಾಗ ಮಗ ನಾಮದೇವ ತುಕಾರಾಮ ಏನು ಮಾಡಿದ ಏನು ಮಾಡಿದ ತಾಯಿ ಮಾಡಿರತಕ್ಕಂತ ಪಂಚಾಮೃತದ ನೈವೇದ್ಯವನ್ನ ತಗೊಂಡು ತಗೊಂಡು ಪಂಡರಪುರ ವಿಠಲನ ಹೋಗ್ತಾರ ಹೌದು ಆ ವಿಠಲನ ಗುಡಿಗೆ ಹೋಗಿ ಆ ಹುಡುಗ ಬಾಲಕ ಏನು ಮಾಡ್ತಾನೆ ನಾಮದೇವ ತುಕಾರಾಮ ನಾಮದೇವನು ಅಂತ ಬಾಲಕ 8 ವರ್ಷದ ಬಾಲಕ ಇದ್ದ ಇದ್ದ ಹೋಗಿ ವಿಠಲನ ಗುಡಿ ಹೋಗಿ ವಿಠಲನ ಗುಡಿ ಒಳಗ ಆ ನೈವೇದ್ಯವನ್ನ ಹಿಡ್ಕೊಂಡು ವಿಠಲನ ಮುಂದೆ ನಿಂತಿರ್ತದ ಸಣ್ಣ ಕೋಸ 8 ವರ್ಷದ ಕೋಸ ಕನ್ನದೇವರ ಮುಂದೆ ಹೇಳ್ತದೆ ಅಂತ ಹೇಳಿ ಏನಪ್ಪ ಯಪ್ಪ ನೀ ನನ್ನ ನೈವೇದ್ಯ ಕೈಯಾನ ನೈವೇದ್ಯ ಸ್ವೀಕಾರ ಮಾಡೋ ಸ್ವೀಕಾರ ಮಾಡೋ ಸ್ವೀಕಾರ ಮಾಡೋ ಅಂತ ಹೇಳ್ತದ ಕೋಸ ಹೇಳ್ತದ ಕನ್ನದೇವರ ಕಣ್ಣ ತರುವ ನೋಡಲಿಲ್ಲ ಬಂಧುಗಳೇ ವಟ್ಟ ನೋಡಲಿಲ್ಲ ಈ ಹುಡುಗಗ ಸೆಟ್ ಬತ್ತು ಸೆಟ್ ಬತ್ತು ಮೈಯಾಗ ರೊಚ್ಚಿಗದ ಮೈ ಅಂತಾನ ಹುಡುಗ ಏನಂತಾರೆ ಏನಪ್ಪ ನಮ್ಮ ತಾಯಿ ಆಗಿರತಕ್ಕಂತಕ್ಕೆ ಗೋನಾವಯಿ ಹೌದ ನಿನಗೆ ಭಕ್ತಿಯಿಂದ ನೈವೇದ್ಯವನ್ನ ತಯಾರ ಮಾಡಿ ಕೊಟ್ಟಾರ ಕೊಟ್ಟ ನಿನಗೆ ಅದನ್ನ ತಂದಿನಿ ನಾನು ನಿನಗೆ ತಂದಿನಿ ಹೌದ ತಿನ್ನು ತಿನ್ನು ಅಂತ ಹೇಳಿದ ಕೂಸ ಕೂಸಿನ ಮಾತು ಕೇಳಿ ದೇವರ ಕಲ್ಲು ದೇವರು ಹೆಂಗ್ ಮಾತಾಡ್ತದ್ರಿ ಹೆಂಗ್ ಮಾತಾಡ್ದ ಕಲ್ಲು ದೇವ್ರ ತಿನ್ನಲಿಲ್ಲ ಜೋರ ಕರ್ತ ನನ್ನ ಕೈಯಾನ ನೈವೇದ್ಯ ನೀ ತಿನ್ನಲಿಲ್ಲಪ್ಪ ಅಂದ್ರ ಏನ್ ಮಾಡ್ತಾ ಕೂಸ ಇದೇ ನಿನ್ನ ಗದ್ದಿಗೆಗೆ ನಿನ್ನ ಹನಿ ಹೆಚ್ಚು ಪ್ರಾಣ ಬಿಡ್ತೀನಿ ಅಂತ ಪ್ರಾಣ ಬಿಡ್ಲಿಕ್ಕೆ ಸಿದ್ಧ ಆಯ್ತಾ 8 ವರ್ಷದ ಹುಡುಗ ನೋಡ್ರಿ ಮಾತ ಹನಿ ಹೆಚ್ಚು ತಲೆ ಹೊಡ್ಕೋತಾನ ಹುಡುಗ ಹೊಡ್ಕೋತೈತಿ ಹೊಡ್ಕೋತೈತಿ ಹೌದ ಕಲ್ಲು ದೇವ್ರ ಕಣ್ಣು ತೆರೆದ ನೋಡಿ ಕೈಯಾನ ನೈವೇದ್ಯ ತಗೊಂಡ ಸ್ವೀಕಾರ ಮಾಡಿದ ಬಂಧುಗಳೇ 8 ವರ್ಷ ಮಗನ ಮಾಡಿರ್ತಕ್ಕಂತ ಪವಾಡಿದ ಮಗ ಮಾಡಿರ್ತಕ್ಕಂತ ಪವಾಡ ಹೌದು ಮಗನ ಪವಾಡಿದು ನಿಮ್ಮವ್ವ ಗೋನಾಬಾಯಿ ತಯ ದಿನಾನು ನೈವೇದ್ಯ ತೋರಿಸ್ತಿಲ್ಲ ಬಿಟ್ಟಂದಾಗ ನಿಮ್ಮವ್ ದಿನ ಹೋಯ್ತಿಲ್ಲ ನೈವೇದ್ಯ ದೇವ್ರಿಗೆ ಬಾನ ನಿಮ್ಮವ್ ದಿನ ಹೋಗ್ತಿದ್ದೆ ನಿಮ್ಮಪ್ಪ ದಿನ ಹೋಗ್ತಿದ್ದ ಕರೆ ಅವರಿಬ್ಬರು ದಿನ ಗಂಡ ಹೆಂಡತಿ ಹೋದ್ರು ಕೂಡ ಪಂಡರಪುರ ವಿಠಲ ತಿನ್ನಲಿಲ್ಲ ಮಗ ಆಗಿರ್ತಕ್ಕಂಥವ ನಾಮದೇವ ತುಕಾರಾಮ ಭಕ್ತಿಯಿಂದ ವಿಠಲಗೆ ಕೊಟ್ಟಾಗ ಕಲ್ಲ ದೇವರ ಕಣ್ಣು ತೆರೆದ ಕೈಯಾನ ಪ್ರಸಾದವನ್ನು ಸ್ವೀಕಾರ ಮಾಡಿದ ಬಂಧುಗಳೇ ಇದ ಮಗನ ಪವಾಡ ಇದ ಮಗನ ಪವಾಡ ಅದಕ್ಕೆ ಜಗತ್ತಿನೊಳಗ ಮಗ ಅನ್ನೋಂತ ಬಹಳ ಶ್ರೇಷ್ಠದಾನ ಹೌದಾ ಮುಂದಿನ ಸವಿನ ನಿಮ್ಮವ್ವ ನಿಮ್ಮವ್ವ ನಿಮ್ಮ ತಾಯಿ ನಮ್ ನಿಮ್ಮವ್ವ ತಾಯಿ ಹೌದಾ ತಾಯಿ ಆಗಿರ್ತಕ್ಕಂತಕ್ಕೆ ಯಾವ ರೀತಿ ಮಗನಿಕ್ಕಿತ ಹೆಂಗ ಭಕ್ತಿ ಮಾಡಿ ಎಲ್ಲಿ ಶ್ರೇಷ್ಠ ಆಗ್ಯಾಳ ಎಲ್ಲಿ ಶ್ರೇಷ್ಠ ಅನ್ನುವಂತ ವಾದ ನೀವು ಮಾತಾಡ್ರಿ ಮಾತಾಡ್ರಿ ಮುಂದೆ ನಾವು ಮಾತಾಡೋಣ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಬಹಳ ಮಾತಾಡಿ ಬಹಳ ಹೇಳಿ ದೇವಕ್ಕೆ ಬ್ಯಾಸರ ಆಗೋದು ಬೇಡ ನಾಲ್ಕೇ ನುಡಿ ಚಾ ಹಾಡಿ ಹಾಡಿ ಸರ್ಜೋಡಿ ಕಲಾ ಅಂತೀರಿ ಪಾಳೆ ಕೊಟ್ಟು ಬಿಡೋಣ ಆಯ್ತು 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 ಇವ್ರು ಕೊಡ್ತೀರಂಗೆ ಕೊಡ್ರಿ ಅಂತ